ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಹೆಲ್ತ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ, ಮಕ್ಕಳಿಗೆ ಇಮಿಡಿಯೇಟಾಗಿ ಶೀತ ಕೆಮ್ಮು ಏನಾದರೂ ಆದರೆ ಈ ಒಂದು ಹೆಲ್ತ್ ರೆಮಿಡಿನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ಆಗಿದ್ದ ಶೀತ ಒಂದು ದಿವಸಕ್ಕೇ ಮಾಯ ಆಗುತ್ತೆ. ಇದನ್ನು ಮಾಡ್ಕೊಳ್ಳೋದು ಯಾವ ರೀತಿಯಾಗಪ್ಪ ಅಂತಂದರೆ, ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಬಂದು ಒಂದು ದೊಡ್ಡ ಪತ್ರೆ ಎಲೆ, ಒಂದು ತುಳಸಿ ಎಲೆ, ಹಾಗೆ ಒಂದು ವಿಳೆದೆಲೆ, ಒಂದು ಕಾಳು ಮೆಣಸು, ಸ್ವಲ್ಪ ಅರಿಶಿನ ಪುಡಿ. ಈ 5 ವಸ್ತುಗಳು ಈ ರೆಮಿಡಿಗೆ ಬೇಕಾಗುತ್ತೆ. ಇದನ್ನು ಮಾಡ್ಕೊಳ್ಳೋದು ಯಾವ ರೀತಿಯಾಗಪ್ಪ ಅಂತಂದರೆ, ಗ್ಯಾಸ್ ಮೇಲೆ ಒಂದು ಚಿಕ್ಕ ಪಾನ್ನ ಇಟ್ಬಿಟ್ಟು ಪ್ರತಿಯೊಂದು ನಾವು ತಗೊಂಡಿರೋಂಥ ಮೆಟೀರಿಯಲ್ಸ್ನೆಲ್ಲ ನೀಟಾಗಿ ಬೆಚ್ಚಗೆ ಹುರ್ಕೋಬೇಕಾಗುತ್ತೆ. ಏನಕ್ಕಪ್ಪ ಹುರ್ಕೋಬೇಕು ಅಂತಂದರೆ, ನಾವು ಮಕ್ಕಳಿಗೆ ಕೊಡೋದ್ರಿಂದ ಸ್ವಲ್ಪ 6 ಮಂತ್ಸ್ ಬೇಬಿ ಮೇಲೆ ಕೊಡೋದ್ರಿಂದ ಸ್ವಲ್ಪ ಬೆಚ್ಚಗೆ ಮಾಡಿ ಹುರಿದು ಕುಟ್ಟಿ ಇದ್ರ ರಸನ ಕುಡಿಸೋದ್ರಿಂದ ಇಮಿಡಿಯೇಟಾಗಿ ಶೀತ ಆಗಿರ್ಬೋದು, ಕೆಮ್ಮಾಗಿರ್ಬೋದು ನಿಲ್ಲುತ್ತೆ. ಫ್ರೆಂಡ್ಸ್, ಇದು ನನ್ನ ಓನ್ ರೆಮಿಡಿ. ಅಂದರೆ ನಾನು ನನ್ನ ಮಕ್ಕಳಿಗೆ ಇದನ್ನು ಫಾಲೋ ಮಾಡಿದ್ದೀನಿ. 3-4 ದಿವಸ ಆದಮೇಲೆ ಯಾವುದೇ ಕಾರಣಕ್ಕೂ ಈ ರೆಮಿಡಿನ ಮಾಡೋಕ್ಕೆ ಹೋಗಬೇಡಿ. ಏನಂದರೆ, ಒಂದು ದಿನ ಒಂದೇ ಒಂದು ಕಾಳು ಮೆಣಸನ್ನ ಯೂಸ್ ಮಾಡಬೇಕಾಗುತ್ತೆ. ಈ ಮೆಟೀರಿಯಲ್ಸ್ನೆಲ್ಲ ತೊಗೊಂಡು ನೀಟಾಗಿ ಜಜ್ಜಿ ಪುಡಿ ಮಾಡಿ ಆ ಆ ಬರೋಂಥ ರಸನ ಒಂದು ಡ್ರಾಪ್ ಅಥವಾ ಡಿಪ್ಪರಲ್ಲಾದರೂ ಹಾಕಿ ಎಂಥರಲ್ಲಾದರೂ ಹಾಕಿ ಏನೂ ಪ್ರಾಬ್ಲಮ್ ಆಗೋಲ್ಲ. ಒಂದು ಸ್ಪೂನ್ ತೊಗೊಂಡು ಒಂದು ಡ್ರಾಪ್ನ ಕುಡಿಸೋದ್ರಿಂದ ಬೆಳಗ್ಗೆ ಹೊತ್ತು ಒಂದು ಸತಿ ಕುಡಿಸಿ, 3 ಸತಿ ಕುಡಿಸಿ ಫ್ರೆಂಡ್ಸ್. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಈ ಥರ 3 ಹೊತ್ತು ಕುಡಿಸೋದ್ರಿಂದ ಖಂಡಿತ ಶೀತ ಆಗಿರ್ಬೋದು, ಕೆಮ್ಮಾಗಿರ್ಬೋದು ಹುಷಾರಾಗುತ್ತೆ. ಫ್ರೆಂಡ್ಸ್, ಸ್ವಲ್ಪ ಕಹಿ ಇರೋದ್ರಿಂದ ಮಕ್ಕಳು ಕುಡಿಯೋಕ್ಕೆ ಅಳ್ತವೆ. ತಲೆ ಕೆಡಿಸ್ಕೋಬೇಡಿ, ಕುಡಿಸಿ. ಥ್ಯಾಂಕ್ ಯು.